கண்ண முச்சிரு கண்ண தெருதரு கணத்தை தினனகரு காடத்தாவ நின நினப்பா நனக ஹேளிதி மாத் நீனன ஜீவாந்த இக வந்தி தின கிளத்தி நீது हाय फ्रेंड्स इवतु नोड़ नानीश को लाइट मोशन जानपद स्टेटस वीडियो हे क्रियेट मे को फ्रेंड्स इन यार नम चानल सब्सक्राइब सब्सक्राइब आगे बाजू की बेल आनकोड़ा ना अद वीडियो हाँ निम्न नोटिफिकेशन मुखातर बरते वीडियो तुम ट्रेनिंग फ्रेंड्स वीडियो यारू स्कीबे स्कीपा वीडियो अर्थ हो ओके बनी फ्रेंड्स इवत नोड़ चलो मोड़ना मल्ल बंदु लाइट मिशन आपन ओपन ओपन मे प्लस हाकि क्ली पेनसिल हाकि क्ली क्ली जीरो एंटू जीरो इटकोली इपत्मू नाकु जीरो इटकोली इकबिटू क्रिएट प्रोजेक्ट अंत क्ली क्ली बे बंद इंटरफेस बरते बंद मल्ल फस्टे नानून टेलीग्राम चानल फोटो को फोटो डाउनलोड मे आ फोटो बेदा डिस्क्रिप्शन बॉक्सल टेलीग्राम टेलीग्राम लिंक जॉइन जॉइन आगे आ फोटो डाउनलोड मे डाउनलोड ऐडकुन फोटो ऐडकोती नो नानी प्लस हाकिम क्ली मीडियम क्ली नानू नान फोटो ऐडकोतनी फोटो ऐडकी फोटो इतर फोटो आदमी इले थ्री डाट मैं क्ली फिल कंपोजिशन ऐरिया ऐरिया निम्बर सेंट्रल बे इटको इटकोबिटू इत एस्टे नो इतु एर सेकेंडे एर सेकेंडे बैक बनी बैक बंदू इ प्रोजेक्ट मैं क्ली आलरे ना वो प्रोजेक्ट क्रियेट मे फ्रेंड्स आ प्रोजेक्टली सांग सांगन कापी सांगन कापी मू बैक बनी सांग बे डिस्क्रिप्शन बॉक्सल डाउनलोड मे डाउनलोड ऐडकु ईर इले सांगन पेस्ट मत नो सांगन पेस्ट मैं सांगन पेस्ट मैं यह फोटो मैं क्ली फोटो पूर्त स्क्रॉल मोड़ी स्क्रॉल मोटे ईर ओके ओके फोटो मेल लांग प्रेस ईर मेलगढ़ इटको मेलगढ़ इटकोबिटू ईर आगे ईर आदमे बैक बनी बैक बंदू नानू सांग आ फोटो के अंदर एफेक्टर एफेक्टन कापी एफेक्टन कापी मे बैक बनी बैक बंदू प्रोजेक्ट के बंदू अ एफेक्टन पेस्ट मे आ फोटो मैं क्ली एफेक्ट मैं क्ली थर्ड आर्ट मैं क्ली पेस्ट एफेक्ट अंत मे ता आगे ईर आदमे ईर आती फ्रेंड्स ईर आदमे मद्ल के बनी मद्ल के बंद मत प्लस हाकिम क्ली शेपन ऐडको शेपन ऐडकोबिटू एडिट आंड शेप मेल क्ली चौकर शेपन ऐडको ईर एडिट मे क्ली मोबिटू बैक बनी बैक बंदू कलर एंपिल मैं क्ली लांग प्रेस मैं क्ली स्टैंडर्ड से मोली ನೋಡಿ ಈ ತರ ಸ್ಟ್ಯಾಂಡರ್ಡ್ ಸೆಟ್ಟಿಂಗ್ ಸ್ಟ್ಯಾಂಡರ್ಡ್ ಸೆಟ್ಟಿಂಗ್ಸ್ ನ ಮಾಡ್ಕೊಳ್ಳಿ ಮಾಡ್ಕೊಂಡ್ಬಿಟ್ಟು ಬ್ಯಾಕ್ ಮನಿ ಬ್ಯಾಕ್ ಬಂದ್ಬಿಟ್ಟು ಇಲ್ಲಿ ಕಲರ್ ಅಂಪಿಲ್ ಇದೆ ಅಲ್ಲ ನೋಡಿ ಬ್ಲ್ಯಾಕ್ ಇದೆ ಇದನ್ನ ಈ ಥರ ಮಾಡ್ಕೊಳ್ಳಿ ವೈಟ್ ಏನಿದೆಯಲ್ಲ ಇದನ್ನು ಬ್ಲ್ಯಾಕ್ ಇಟ್ಕೊಳ್ಳಿ ಬ್ಲ್ಯಾಕ್ ಇಟ್ಕೊಂಡ್ಬಿಟ್ಟು ಬ್ಯಾಕ್ ಮನಿ ಈ ಥರ ಮಾಡ್ಕೊಳ್ಳಿ ಮಾಡ್ಕೊಂಡ್ಬಿಟ್ಟು ಬ್ಯಾಕ್ ಮನಿ ಬ್ಯಾಕ್ ಬಂದ್ಬಿಟ್ಟು ಇಲ್ಲಿ ಮೂವ್ ಆ್ಯಂಡ್ ಟ್ರಾನ್ಸ್ಫರ್ ಮೇಲೆ ಇಟ್ಬಿಟ್ಟು ಕೆಳಗಡೆ ಸರಿಸ್ಕೊಳ್ಳಿ ಈ ಥರ ಕೆಳಗಡೆ ಸರಿಸ್ಕೊಳ್ಳಿ ಈ ಥರ ಕೆಳಗಡೆ ಸರಿಸ್ಕೊಂಡ್ಬಿಟ್ಟು ಈಗ ಬ್ಯಾಕ್ ಬನ್ನಿ ಬ್ಯಾಕ್ ಬಂದ್ಬಿಟ್ಟು ಇದನ್ನು ಪೂರ್ತಿ ಅಂಡ್ರ ಸ್ಕ್ರಾಲ್ ಮಾಡ್ಕೊಳ್ಳಿ ನೋಡಿ ಈ ಥರ ಸ್ಕ್ರಾಲ್ ಮಾಡ್ಕೊಂಬಿಟ್ಟು ಓಕೆ ಕೊಟ್ಕೊಳ್ಳಿ ಈ ಥರ ಆಯಿತು ಈ ಥರ ಬಂದು ಈಗ ಇಷ್ಟಾಯಿತು ಈಗ ಬ್ಯಾಕ್ ಬನ್ನಿ ಬ್ಯಾಕ್ ಬಂದ್ಬಿಟ್ಟು ನಾನು ಇನ್ನೊಂದು ಪ್ರಾಜೆಕ್ಟಲ್ಲಿ ಇನ್ನೊಂದು ಇದನ್ನು ಇರುತ್ತೆ ಆ ಫೋಟೋಗೆ ಈ ಫೋಟೋನ ಕಾಪಿ ಮಾಡ್ಕೋಬೇಕು ನೋಡಿ ಇಲ್ಲಿ ಏನು ಇದೆಲ್ಲ ನೋಡಿ ಇದನ್ನ ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು ಆ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಇಲ್ಲಿ ಬಾಣದ ಗುರುತು ಮಗಲಿಕ್ಕೆ ಇದೆಯಲ್ಲ ನೋಡಿ ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು ಇಲ್ಲಿ ಕಾಪಿ ಲೇಯರ್ ಅಂತ ಇದೆಯಲ್ಲ ನೋಡಿ ಅದನ್ನು ಕಾಪಿ ಮಾಡ್ಕೋಬೇಕು ಬ್ಯಾಕ್ ಬನ್ನಿ ಕಾಪಿ ಮಾಡ್ಕೊಂಬಿಟ್ಟು ಬ್ಯಾಕ್ ಬನ್ನಿ ಬ್ಯಾಕ್ ಬಂದ್ಬಿಟ್ಟು ಅದನ್ನ ಮಾಡೋ ಪ್ರಾಜೆಕ್ಟ್ಗೆ ಬಂದ್ಬಿಟ್ಟು ಪೇಸ್ಟ್ ಮಾಡ್ಕೋಬೇಕು ಈ ಬಾಣದ ಮಗಲಿಕ್ಕೆ ಇರುತ್ತೆ ನೋಡಿ ಅದನ್ನ ಮೇಲೆ ಕ್ಲಿಕ್ ಮಾಡ್ಕೋಬೇಕು ಇಲ್ಲಿ ಪೇಸ್ಟ್ ಲೇಯರ್ ಅಂತ ಇದೆ ನೋಡಿ ಅದನ್ನ ಮೇಲೆ ಕ್ಲಿಕ್ ಮಾಡ್ಕೋಬೇಕು ಕ್ಲಿಕ್ ಮಾಡ್ಕೊಂಬಿಟ್ಟು ಈ ಥರ ಅಡ್ಜಸ್ಟ್ ಆಗುತ್ತೆ ಈ ಥರ ಅಡ್ಜಸ್ಟ್ ಆದ್ಮೇಲೆ ನಿಮಗೆ ಫೋಟೋ ಚೇಂಜ್ ಬೇಕಾದ್ರೆ ಫೋಟೋ ಚೇಂಜ್ ಇಟ್ಕೋಬೋದು ಫ್ರೆಂಡ್ಸ್ ನಾನು ಈಗ ಹೇಳ್ತೀನಿ ನೋಡಿ ಆ ಫೋಟೋ ಯಾವ ಥರ ಇಟ್ಕೊಳ್ಳೋದಂತ ಇಲ್ಲಿ ನಾವು ನೋಡಿ ಫ್ರೆಂಡ್ಸ್ ಇಲ್ಲಿ ಕಲರ್ ಆ್ಯಂಡ್ ಪಿಲ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು ಈ ಸ್ಟಾರ್ ಹಾಕಿ ಮೇಲೆ ಕ್ಲಿಕ್ ಮಾಡ್ಕೋಬೇಕು ಸೆಲೆಕ್ಟ್ ಆ್ಯಂಡ್ ಮೀಡಿಯಾ ಕ್ಲಿಕ್ ಮಾಡ್ಕೊಳ್ಳಿ ಈ ಥರ ಬರುತ್ತೆ ಈ ಥರ ಬಂದಾದ್ಮೇಲೆ ನಿಮ್ಗೆ ಯಾವ ಫೋಟೋ ಬೇಕು ಆ ಥರ ಫೋಟೋನ ಮಾಡ್ಕೊಳ್ಳಿ ನಾನು ನನಗೆ ಅದೇ ಫೋಟೋ ಅಲ್ಲಿ ಫ್ರೆಂಡ್ಸ್ ಅದೇ ಫೋಟೋ ಬೇಕಾದರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಬಿಟ್ಟು ಫೋಟೋ ಡೌನ್ಲೋಡ್ ಮಾಡ್ಕೊಳ್ಳಿ ಈಗ ಇಷ್ಟ ಆಯಿತು ನೋಡಿ ಇಷ್ಟ ಇಷ್ಟ ಆದಮೇಲೆ
निम्म क्रियेशन लोगो हाकु फ्रेंड्स नानू नन क्रियेशन लोगो हाकता हाकड़ी अंत नो प्लस सेकंड मेल क्ली मीडियम मेल क्ली क्लीट निम्ब क्रियेशन लोगो आोलडर सेलेक्ट मे नी फ्रेंड्स नानू नन क्रियेशन लोगो ऐडी ऐडकोबिटू मोन ट्रांसफर में हेबू नमेंगे सैज बो आ सैज नो एस्टेटू कड़े बनी नौ फ्रेंड्स इतना पूर्त एंड वर्ग स्क्रॉल मे नोर स्क्रॉल मूँ नोर मेल आंक्रस कटामीटर मगल के नो अदे क्ली टाइमिंग मगल के नो क्ली आगते बैक मनी बैक बंदू इ ಒಂದಷ್ಟು ಟೆಕ್ಸ್ಟ್ ಪ್ರಿಸೆಟ್ ಇರುತ್ತೆ ಟೆಕ್ಸ್ಟ್ ಪ್ರಿಸೆಟ್ನ ಕಾಪಿ ಮಾಡ್ಕೋಬೇಕು ಕಾಪಿ ಮಾಡೋದಕ್ಕೆ ಅಂತ ಹೇಳ್ತೀನಿ ನೋಡಿ ಏನಿಲ್ಲ ಫ್ರೆಂಡ್ಸ್ ಈ ಥರ ಎಲ್ಲ ಬರೋದೆಲ್ಲ ಎಫೆಕ್ಟ್ ಹಾಕಿ ಎಲ್ಲ ಇಟ್ಟಿರ್ತೀನಿ ಫ್ರೆಂಡ್ಸ್ ಏನಿಲ್ಲ ನೀವು ಜಸ್ಟ್ ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡೋದಷ್ಟೇ ಇದರ ಮೇಲೆ ಈ ಕಣ್ಣಿನ ಚಿತ್ರ ಏನಿದೆ ನೋಡಿ ಇದರ ಮೇಲೆ ಲಾಂಗ್ ಪ್ರೆಸ್ ಮಾಡ್ಕೋಬೇಕು ಲಾಂಗ್ ಪ್ರೆಸ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ ಈ ಥರ ನೋಡಿ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ ನೋಡಿ ಈ ಥರ ಮಾಡ್ಕೊಳ್ಳಿ ಈ ಥರ ಮಾಡ್ಕೊಂಡ್ಬಿಟ್ಟು ಅಟ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ ಆಟೋ ಸೆಲೆಕ್ಟ್ ಮಾಡ್ಕೊಳ್ಳಿ ಆಟೋ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಇದೆ ಬಾಣದ ಮಗ್ಲಿಗೆ ಏನಿದೆ ಅಲ್ಲ ನೋಡಿ ಅದನ್ನ ಕ್ಲಿಕ್ ಮಾಡ್ಕೋಬೇಕು ಕಾಪಿ 15 ಲೇಯರ್ಸ್ ಅಂತ ಮೂರನೇ ಆಪ್ಷನ್ಸ್ ಇದೆ ಅಲ್ಲ ನೋಡಿ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ ಕಾಪಿ ಮಾಡ್ಕೊಂಡು ಈಗ ಕಾಪಿ ಆಗಿದ ಫ್ರೆಂಡ್ಸ್ ಆಗಿದ್ರ ಮೇಲೆ ಇಲ್ಲಿ ಪೇಸ್ಟ್ ಮಾಡೋ ಪ್ರಾಜೆಕ್ಟ್ಗೆ ಬಂದು ಅದನ್ನ ಪೇಸ್ಟ್ ಮಾಡಬೇಕು ಮತ್ತೆ ಬಾಣದ ಚಿತ್ರ ಮಗ್ಲಿಗೆ ಕ್ಲಿಕ್ ಐತೆಲ್ಲ ನೋಡಿ ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು ಇದು 1 2 3 4ನೇ ಇದೆ ಇದನ್ನ ಇದಲ್ಲ ನೋಡಿ ಅದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು ಅದು ತಾನೇ ಆಟೋಮೆಟಿಕ್ ಅಟ್ಟು ಟೆಕ್ಸ್ಟ್ ಪ್ರಿಸೆಟ್ ಎಲ್ಲ ಪೇಸ್ಟ್ ಆಗುತ್ತೆ ನೋಡಿ ಫ್ರೆಂಡ್ಸ್ ಈಗ ಇದು ಈ ಥರ ಆಯಿತು ಈ ಥರ ಆದಮೇಲೆ ಮತ್ತೆ ಬ್ಯಾಕ್ ಮನಿ ಬ್ಯಾಕ್ ಬಂದ್ಬಿಟ್ಟು ಮತ್ತೆ ಮಾಡೋ ಆಗಲೇ ತುಂಬಬೇಕು ಇದ್ರ ಪ್ರಾಜೆಕ್ಟ್ಗೆ ಕ್ರಿಯೇಟ್ ಮಾಡ್ಕೊಂಡಿರೋ ಪ್ರಾಜೆಕ್ಟ್ಗೆ ಬಂದ್ಬಿಟ್ಟು ಅದರಲ್ಲಿ ನಮ್ಮ ಬ್ಯಾಗ್ರೌಂಡ್ ಫೋಟೋ ಇರುತ್ತೆ ಆ ಬ್ಯಾಗ್ರೌಂಡ್ ಫೋಟೋನ ಕಾಪಿ ಮಾಡ್ಕೋಬೇಕು ಕಾಪಿ ಮಾಡ್ಕೊಂಡ್ಬಿಟ್ಟು ಮತ್ತೆ ಮಾಡೋ ಪ್ರಾಜೆಕ್ಟ್ಗೆ ಬಂದ್ಬಿಟ್ಟು ಇಲ್ಲಿ ಬಾಣ ಚಿತ್ರ ಮಗ್ಲಿಗೆ ಏನಿದೆ ಅಲ್ಲಿ ನೋಡಿ ಅದನ್ನ ಕ್ಲಿಕ್ ಮಾಡ್ಕೊಂಡು 4ನೇ ಆಪ್ಷನ್ಸ್ ಕ್ಲಿಕ್ ಮಾಡ್ಕೊಂಡು ಈ ಥರ ಅಡ್ಜಸ್ಟ್ ಆಗುತ್ತೆ ಬ್ಯಾಗ್ರೌಂಡ್ ಚೆನ್ನಾಗುತ್ತೆ ಫ್ರೆಂಡ್ಸ್ ಈ ಥರ ಚೆನ್ನಾಗುತ್ತೆ ಈ ಥರ ಆಯಿತು ಒಂದು ಸಲ ಈಗ ವಿಡಿಯೋ ಕಂಪ್ಲೀಟ್ ಆಗಿ ತಯಾರಾಯಿತು ಇದನ್ನು ಹೆಂಗಾಗಿದೆ ಅಂತ ನೋಡ್ಬನ್ನಿ ನೋಡಿ ಫ್ರೆಂಡ್ಸ್ ಚೆನ್ನಾಗಿದೆ ಅಂತ ನೋಡ್ಬನ್ನಿ ನನಗೆ ಅನಿಸಿದ ಮಟ್ಟಿಗೆ ಚೆನ್ನಾಗಿದೆ ಈ ಥರ ವಿಡಿಯೋ ನೀವು ಕ್ರಿಯೇಟ್ ಮಾಡ್ತಾ ಅಂತ ಪೂರ್ತಿ ಒಂದು ನೋಡಿ ನೆಕ್ಸ್ಟ್ ಆಯಿತು ಈಗ ಅದು ವಿಡಿಯೋ ಕಂಪ್ಲೀಟ್ ಆಗಿ ತಯಾರಾಯಿತು ಸಾಂಗ್ ಯಾವುದಪ್ಪ ಅಂದರೆ ಭಾಳ ಬೆಳಗೊಂದು ಯಾವುದು ಟ್ರೈನಿಂಗ್ ಲರ್ ಸಾಂಗ್ ಐತೆ ಈಗ ಇದು ವಿಡಿಯೋ ತಯಾರಾಯಿತು ಫ್ರೆಂಡ್ಸ್ ಇದನ್ನು ಸೇವ್ ಮಾಡಿದಾಗೆ ಅಂತ ಹೇಳಿ ನಾನು ಹೇಳ್ತೀನಿ ನೋಡಿ ಇಲ್ಲಿ ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು ಕ್ಲಿಕ್ ಮಾಡ್ಕೊಂಬಿಟ್ಟು ಇದು ಫುಲ್ ಸ್ಕ್ರೀನ್ ಇದೆ ಅಲ್ಲ ಫ್ರೆಂಡ್ಸ್ ಇದನ್ನು 1080 ಇಟ್ಕೋಬಾರ್ದು 720 ಇಟ್ಕೊಳ್ಳಿ ಇಟ್ಕೊಂಬಿಟ್ಟು ಇದನ್ನು ಸೇವ್ ಮಾಡು ಎಕ್ಸ್ಪೋರ್ಟ್ ಅಂತ ಕ್ಲಿಕ್ ಮಾಡ್ಕೋಬೇಕು ಕ್ಲಿಕ್ ಮಾಡ್ಕೊಂಬಿಟ್ಟು ಈ ಥರ ಆಗುತ್ತೆ ಈ ಥರ ಆದಮೇಲೆ ಡೌನ್ಲೋಡ್ ಆಗ್ತಿರುತ್ತೆ ಅದು ಡೌನ್ಲೋಡ್ ಡೌನ್ಲೋಡ್ ಆದಮೇಲೆ ಇಲ್ಲಿ ಸೇವ್ ಅಂಡ್ ಸೇವ್ ಇರುತ್ತೆ ಸೇವ್ ಅಂತ ಕ್ಲಿಕ್ ಮಾಡ್ಕೋಬೇಕು ಗ್ಯಾಲರಿ ಸೇವ್ ಐತೆ ಫ್ರೆಂಡ್ಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇನ್ಸ್ಟಾಗ್ರಾಮ್ ಲಿಂಕು ಹಾಗೆ ಟೆಲಿಗ್ರಾಮ್ ಲಿಂಕು ಕೊಡ್ತೀನಿ ಟೆಲಿಗ್ರಾಮ್ಗೆ ಹೋಗಿ ಜಾಯ್ನ್ ಆಗಿ ಇನ್ಸ್ಟಾಗ್ರಾಮ್ನ ಕೂಡ ಫಾಲೋ ಮಾಡ್ಕೊಳ್ಳಿ ಫ್ರೆಂಡ್ಸ್ ಓಕೆ ಬಾಯ್ ಫ್ರೆಂಡ್ಸ್ ಮತ್ತೆ ಮುಂದಿನ ನೋಡೋದಲ್ಲಿ ಶಿವಣ್ಣ.